ಹಾಯ್ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ 7200C ಮಾಡಲ್ ಏನಿದೆ ರಫಿಂಗ್ ಆನ್ ಆ್ಯಂಡ್ ಆಫ್ ಬಟನ್ಗಳಿದ್ದಾವೆ, ಸ್ಪೀಡ್ ಬಟನ್ಗಾಗ್ಬೋದು, ಎಲ್ಲ ಲಾಕ್ ಮಾಡೋ ಆಪ್ಷನ್. ಓಕೆ, ಅದು ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಚ್ಚಿನ ವಿಡಿಯೋಗೆ ಬೆಲ್ ಬಟನ್ ಒತ್ತಿಬಿಡಿ. ಯಾರು ಹೊಸಬ್ರು ನೋಡ್ತಾ ಇದ್ದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹೊಸ ವೀಡಿಯೋಗಳು ತಿಳಿಸ್ಕೊಡ್ತಾ ಇರ್ತೀನಿ, ನಿಮಗೆ ಹೊಸ ಟೆಕ್ನಿಕ್ ಬಗ್ಗೆ ಹೇಳ್ಕೊಡ್ತಾ ಇರ್ತೀನಿ. ಓಕೆ, ಯಾವ ಥರ ಮಾಡೋದು ಅಂದರೆ ನೋಡಿ, ಮಿಷಿನ್ ಆನ್ ಮಾಡಿಕೊಂಡು ಮಿಷಿನ್ ಸಿ ಮತ್ತು AB ಬಟನ್ ಇದೆಯಲ್ಲ, ಇದೆರಡು ಇಟ್ಕೊಂಡು ಆನ್ ಮಾಡಿ. ಈ ಥರ ಬರುತ್ತೆ, ಅದರಲ್ಲಿ 1 ಇರುತ್ತೆ. ಓಕೆನಾ, ಅದನ್ನ 2 ಮಾಡಿ, ಟೂ ಮಾಡಿಬಿಟ್ಟು CD ಹೊಡೀರಿ. ಓಕೆ, ಸೇವ್ ಆಗುತ್ತೆ. ಆಮೇಲೆ ಆರೋ ಮಾರ್ಕ್ ಕೊಡಿರಿ. ನೀವು ಟ್ರಯಲ್ ಮಾಡಿ ನೋಡ್ಬೋದು, ಯಾವ ಬಟನ್ನು ಕೂಡ ವರ್ಕ್ ಆಗೋಲ್ಲ. ಓಕೆನಾ, ನೀವೇನೇ ಮಾಡ್ಬೋದು, ಯಾವ ಬಟನ್ನು ಕೂಡ ವರ್ಕ್ ಆಗೋಲ್ಲ. ಪ್ರೋಗ್ರಾಮ್ ಮಾಡಿದೆ ಯಾರಿಗಪ್ಪ ಯೂಸ್ ಆಗುತ್ತೆ? ಸಿಂಗಲ್ ಅಂಗಡಿಗಳು ಇಟ್ಟಿರ್ತಾರಲ್ಲ, ಮತ್ತೊಂದು ಮೆಕ್ಯಾನಿಕ್ಗಳು ಪ್ರೋಗ್ರಾಮ್ ಸೆಟ್ ಮಾಡ್ತಾರೆ, ಆಪ್ರೇಟ್ರು ಓದ್ತಾ ಇರ್ತಾರೆ, ಸ್ಪೀಡ್ ಇಡೋದಾಗ್ಬೋದು, ಮತ್ತೊಂದು ಏನೋ ಪ್ರೋಗ್ರಾಮೆಲ್ಲ ಚೇಂಜ್ ಮಾಡ್ತಾರೆ, ಅಂಥವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅಂಗಡಿಗಳು ಇರೋರು ಮತ್ತು ಒಬ್ಬೊಬ್ಬರೇ ಸಿಂಗಲ್ ಮಿಷಿನ್ಗಳು ಇರ್ತದೆ, ಯಾರೋ ಬಂದು ಮಿಷಿನ್ ಮುಟ್ಬಿಟ್ಟೋದು, ಇಲ್ಲ ಮಿಷಿನ್ ಸ್ಪೀಡ್ ಚೇಂಜ್ ಮಾಡೋದು, ಅದ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಇದು. ಓಕೆ, ನಾನು ನೋಡಿ, ಯಾವ ಬಟನ್ನು ಕೂಡ ವರ್ಕ್ ಆಗೋಲ್ಲ ಯಾವುದೇ ಕಾರಣಕ್ಕೆ. ಈಗ ಅನ್ಲಾಕ್ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ಮಾಮೂಲಿ ಹೇಳಿದ್ನಲ್ಲ ಅವಾಗಲೇ, C ಮತ್ತು AB ಇವೆರಡು ಬಟನ್ ಪ್ರೆಸ್ ಮಾಡ್ಕೊಂಡು ಆನ್ ಮಾಡ್ಕೊಳ್ಳಿ. ಓಕೆ, 2 ಬರುತ್ತೆ. ಈ 2ನ ತಿರ್ಗಾ 1 ಮಾಡಿ. ಓಕೆ, 1 ಮಾಡಿ CD ಹೊಡೀರಿ, ತಿರ್ಗಾ ಆರೋ ಮಾರ್ಕ್ ಹೊಡೆದು ರಿಮೂವ್ ಮಾಡಿ. ಓಕೆ, ಇವಾಗ ನೋಡಿ, ಎಲ್ಲ ಬಟನ್ ವರ್ಕ್ ಆಗುತ್ತೆ. ಯಾವ ಬಟನ್ ನೀವಂತಿರಲ್ಲ, ಎಲ್ಲ ಬಟನ್ ವರ್ಕ್ ಆಗುತ್ತೆ. ಸ್ಪೀಡ್ ಬಟನ್ ಆಗ್ಬೋದು, ವೈಪರ್ ಬಟನ್, ಎಲ್ಲ ಬಟನು ವರ್ಕ್ ಆಗುತ್ತೆ. ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಕನ್ನಡ ಚಾನಲ್ ಒಂದು ಸ್ವಲ್ಪ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟು ಹೊಸ ವೀಡಿಯೋಗಳು ಅಪ್ಡೇಟ್ ಮಾಡ್ತಾಯಿರ್ತೀನಿ. ಓಕೆ.